ದಯಮಾಡಿ ಅವರಿಗೆ ಸ್ಥಳ ಮಾಡಿಕೊಡಿ. ಮಾಧ್ಯಮ ಮಿತ್ರರಲ್ಲಿ ಒಂದು ಮನವಿ, ವೇದಿಕೆಯಲ್ಲಿ ಸ್ಥಳ ಕಡಿಮೆ ಇದೆ, ಸ್ನೇಹಿತರು ಎಲ್ಲರೂ ಕೂಡ ಸ್ವಲ್ಪ ಸ್ಥಳ ಮಾಡಿ. ಅವರು ವಾಪಸ್ ಹೋಗುವಾಗ ಯಾರವಣೆ ಕಾವೇರಿ ರಕ್ಷಣೆ ಯಾರವಣೆ ರೈತ ರಕ್ಷಣಾ ಸಮಿತಿಯ ಹೋರಾಟಕ್ಕೆ ರೈತ ಪರ ಹೋರಾಟಕ್ಕೆ ನಮ್ಮ ನೀರು ಬಿಟ್ಟ ರಾಜ್ಯ ಸರ್ಕಾರ ಕೇಳಿದಿಕ್ಕಾರ ನೀರು ಬಿಟ್ಟ ರಾಜ್ಯ ಸರ್ಕಾರ ಕೇಳಿದಿಕ್ಕಾರ ರಾಜ್ಯ ಸರ್ಕಾರ ಕೇಳಿದಿಕ್ಕಾರ ರೈತರನ್ನು ಕಬ್ಬರ ಮಾಡ್ತಿರೋ ರಾಜ್ಯ ಸರ್ಕಾರ ಕೇಳಿದಿಕ್ಕಾರ ಅಭಿಮಾನ ಪ್ರೀತಿ ಗೌರವ ಎಲ್ಲವನ್ನೂ ನಾವು ನೋಡಿದೀವಿ. ಎಲ್ಲವನ್ನು 4 ದಶಕಗಳಿಂದ ನೋಡಾಯವನ್ನ ಬೆಂಬಲವನ್ನ ಸೂಚಿಸಿ ಹೋಗಿದ್ದಾರೆ. ಈ ಒಂದು ವೇದಿಕೆಗೆ ರೈತ ಹಿತರಕ್ಷಣಾ ಸಮಿತಿಯ ವತಿಯಿಂದ, ಹೋರಾಟ ಸಂಘಟನೆಗಳಿಂದ ಏರ್ಪಾಡಾಗಿರುವಂತ ಆ ಒಂದು ಹೋರಾಟಕ್ಕೆ ಆದಂತ ಅಂಬರೀಶ್ ಅವರ ಪುತ್ರ, ಹಾಗೆ ಕಲಾವಿದರು, ನಮ್ಮ ಸಂಸದರ ಮಗ ಅಂತಲೂ ನಮ್ಗೆಲ್ರಿಗೂ ಗೊತ್ತಿದೆ. ನೀವು ಕಲಾವಿದರಾಗಿ ಅವ್ರನ್ನ ಎಲ್ಲ ಸಂಸದರು, ಕರ್ನಾಟಕ ಸರ್ಕಾರದ ಸಚಿವ ಸಂಪುಟದ ಮುಖ್ಯಮಂತ್ರಿಗಳು ಸಭೆಗೆ ಆಡಬೇಕು ಅಂತ ಹೇಳ್ತಾ ಇದ್ದೀವಿ. ಕಾವೇರಿ ನಮ್ಮದು,
ಕಾವೇರಿ ನಮ್ಮದು ಧಿಕಾರ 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 ಸುಪ್ರೀಂ ಕೋರ್ಟ್ ಧಿಕಾರ ಧಿಕಾರ ಬೇಕೇ ಬೇಕು ಬೇಕೇ ಬೇಕು ಯಾತಕ್ಕಾಗಿ ಹೋರಾಟ ಎಲ್ಲಿಯವರೆಗೆ ಹೋರಾಟ ಅವೈಜ್ಞಾನಿಕ ತೀರ್ಪಿಗೆ ಆರೋಹಣ ಕನ್ನಡಿಗರ ರಕ್ಷಣೆ ಆರೋಹಣ ಆರೋಹಣ ರೈತ ರಕ್ಷಣಾ ಸಮಿತಿಯ ಹೋರಾಟಕ್ಕೆ ರೈತ ಪರ ಹೋರಾಟಕ್ಕೆ ರೈತರು ಕಾವೇರಿ ಕಾವೇರಿ ನೀರಿಗೋಸ್ಕರ ನಮ್ಮ ನೆಲ ನಮ್ಮ ಜಲಗೋಸ್ಕರ ಹೋರಾಡ್ತಾರ ಎಲ್ಲ ಅಣ್ಣ ತಮ್ಮದಿರಿಗೂ ನನ್ನ ನಮಸ್ಕಾರ ಸಲ್ಲಿಸ್ತಾ ನಾನು ಒಂದು ಎರಡೆರಡು ಮಾತಾಡ್ತೀನಿ ಅಣ್ಣ ಯುವಕನಾಗಿದ್ದೀನಿ ನಾನಿಲ್ಲಿ ಯಾವುದೇ ರಾಜಕೀಯ ದೃಷ್ಟಿಯಿಂದನೋ ಒಂದು ಪೊಲಿಟಿಕಲ್ ಮೈಲೇಜ್ಗೋಸ್ಕರನೇ ಬಂದವನಲ್ಲ ಇವತ್ತಿಂದಲ್ಲ ನಾನು ಚಿಕ್ಕ ವಯಸ್ಸಿಂದನೋ ನಾನು ನೋಡ್ಕೊಂಬಂದಂಗೆ ನಮ್ಮ ತಂದೆಯವರು ಕಾವೇರಿ ವಿಚಾರ ಬಂದಾಗ ನಮ್ಮ ಕರ್ನಾಟಕ ಪರ ಹೋರಾಡ್ತಾನೆ ಇದ್ರು ಇವತ್ತಿಗೂ ನಮ್ಮ ತಾಯಿಯವರು ಇವತ್ತು ನಿನ್ನೆ ಬಂದು ಹೋಗಿದ್ದಾರೆ ಇವತ್ತು ಡೆಲ್ಲಿಗೆ ಹೋಗಿ ಇದೇ ವಿಚಾರವನ್ನು ಕೇಂದ್ರ ಸರ್ಕಾರದ ಜೊತೆ ಚರ್ಚೆ ಮಾಡೋಕ್ಕೆ ಹೋಗಿದ್ದಾರೆ ನಾವು ಕೇಳ್ಕೊಳ್ಳೋದಿಷ್ಟೇ ಇವತ್ತಿನ ದಿನ ಈ ಸಮಸ್ಯೆ ಬರೇ ಮಂಡ್ಯಗೆ ಮತ್ತು ಈ ಭಾಗಕ್ಕೆ ಮಾತ್ರ ಸೀಮಿತವಲ್ಲ ನಾಳೆ ದಿನ ಹಿಂಗೆ ನೀರು ಬಿಡ್ತಾ ಹೋದರೆ ನಿಮಗೆ ಬೆಂಗಳೂರಲ್ಲೂ ತೊಂದರೆ ಆಗುತ್ತೆ ಕುಡಿಯೋ ನೀರಿಗೂ ಅಭಾವ ಆಗುತ್ತೆ ಅಂತ ನೀವು ಜನರಕ್ಕೆ ಮುಟ್ಲೇಬೇಕಾಗತ್ತೆ ಯಾಕಂದರೆ ಇದೇನು ಬರೀ ನಮ್ಮ ಭಾಗದ ಸಮಸ್ಯೆ ಅಲ್ಲ ಇದು ಇಡೀ ಕರ್ನಾಟಕ ರಾಜ್ಯಕ್ಕೆ ಒಂದು ಸಮಸ್ಯೆ ಆಗೋಂಥ ಒಂದು ವಿಷಯ ನಾವು ಕೇಳ್ಕೊಬೋದು ಒಂದು ಸಾರ್ವಜನಿಕನ ಕೇಳ್ತೀನಿ ಯುವಕನ ಕೇಳ್ತೀನಿ ಇಲ್ಲಿ ಯಾವುದೇ ರಾಜಕೀಯ ನಡೀತಿಲ್ಲ ಎಲ್ಲ ಪಕ್ಷದಿಂದ ಎಲ್ಲ ಬ್ಯಾಕ್ಗ್ರೌಂಡಿಂದ ಎಲ್ಲರೂ ಬಂದು ಕೂತಿದ್ದಾರೆ ಎಲ್ಲರೂ ಸೇರಿದ್ದಾರೆ ಅಂದರೆ ಒಂದೇ ಒಂದು ನಮ್ಮ ರೈತರಿಗೆ ನಮ್ಮ ಜನಕ್ಕೆ ನಮ್ಮ ನೆಲಕ್ಕೆ ನಮ್ಮ ನಾಡಿಗೆ ನಮ್ಮ ಭಾಷೆಗೆ ನ್ಯಾಯ ಸಿಗಬೇಕು ಅಂತ ನಾವು ಎಲ್ಲರೂ ಇಲ್ಲಿ ಬಂದು ಕೂತಿದ್ದೀವಿ ಈ ಒಂದು ಹೋರಾಟ ಒಂದು ದಿನ ಎರಡು ದಿನ ಅನ್ನೋದಲ್ಲ ಇದಕ್ಕೊಂದು ಒಂದು ಒಳ್ಳೆ ಪರಿಹಾರ ಸಿಗೋವರೆಗೂ ನಾವೆಲ್ಲರೂ ಹೋರಾಡೋಣ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ ನಾನು ಒಬ್ಬನೇ ಅಲ್ಲ ಒಂದು ಮಾಧ್ಯಮದಲ್ಲಿ ಕೆಲವು ಪ್ರಶ್ನೆಗಳು ಬಂತು ಚಿತ್ರರಂಗದಿಂದ ಯಾಕೆ ಯಾರಿನ್ನು ಏನು ಬರ್ತಿಲ್ಲ ಅಂತ ಒಂದು ವೇದಿಕೆ ಸೃಷ್ಟಿ ಮಾಡೇ ಮಾಡ್ತೀವಿ ಅವ್ರಿಗೆಲ್ಲರೂ ಬರ್ತಾರೆ ಈ ಒಂದು ಹೋರಾಟದಲ್ಲಿ ಅವರವ್ರು ಕೈ ಜೋಡಿಸಿ ನಮ್ಮ ಜೊತೆ ಹೋರಾಡ್ತಾರೆ ಅಂತ ನಾನು ನಿಮ್ಮ ಮುಖಾಂತರ ಮಾತು ಕೊಡ್ತೀನಿ ಅಂತೆ ಸಿಂಪಲ್ ಅಣ್ಣ ನಾವು ಎರಡು ರಾಜ್ಯ ಸರ್ಕಾರಗಳ ಹತ್ರ ಕೇಳ್ಕೊಳ್ಳೋದಿಷ್ಟೇ ನನ್ನ ಲೋಟ ತುಂಬಿದೆಯಾ ಅರ್ಧ ನೀನು ತಗೋಣ ಅರ್ಧ ನಾನು ಕುಡಿತೀನಿ ನಂದೇ ಅರ್ಧ ಐತೆ ಅದನ್ನ ನೀನು ಎಲ್ಲಿ ಕೊಟ್ಟರೆ ನಾನೇನನ್ನ ಕೊಡಿಲಿ ಎಲ್ಲಿಂದ ನಾನು ಹೊಟ್ಟೆ ತಗಿಸ್ಕೊಳ್ಳಿ ನಂದೇ ನನ್ನ ಪರಿಸ್ಥಿತಿ ಈ ಕಾವೇರಿ ಡಿಸ್ಪ್ಯೂಟ್ ಟ್ರೈಬ್ಯುನಲ್ ಈ ಥರ ಏನಕ್ಕೆ ತೀರ್ಮಾನ ಕೊಟ್ಟಿದೆಯೋ ಯಾವ ಲೆಕ್ಕಾಚಾರದಲ್ಲಿ ಈ ಥರ ತೀರ್ಮಾನ ಕೊಟ್ಟಿದ್ದಾರೆ ನಮಗೆ ಗೊತ್ತಾಗ್ತಿಲ್ಲ ಬಟ್ ಇದಕ್ಕೆಲ್ಲ ಒಂದು ಉತ್ತರ ಬರಬೇಕು ಆ್ಯಂಡ್ ಬರೇ ಬರ ಬಂದಾಗ ಮಾತ್ರ ಅಲ್ಲ ಒಂದು ಪರ್ಮನೆಂಟ್ ಸೊಲ್ಯೂಷನ್ ಬರಬೇಕು ಎಲ್ಲ ಸರ್ಕಾರಗಳು ಸೇರಿ ನಾವೆಲ್ಲರೂ ಅವ್ರಿಗೆ ಸಹಕರಿಸಿ ಇದಕ್ಕೊಂದು ಪರ್ಮನೆಂಟ್ ಸೊಲ್ಯೂಷನ್ ಮತ್ತೆ ಈ ಸಮಸ್ಯೆ ಬರದೇ ಆದಂಥ ಒಂದು ಸಂದರ್ಭ ತರಬೇಕು ನಮ್ಮ ರೈತರಿಗೆ ಈ ಥರ ಯಾವುದೇ ಕಷ್ಟ ಆಗಬಾರ್ದು ನಷ್ಟ ಆಗಬಾರ್ದು ಅನ್ಯಾಯ ಆಗಬಾರ್ದು ಯಾಕಂದರೆ ಇದು ಇವತ್ತಿಂದಲ್ಲ ನಿನ್ನೆದಲ್ಲ ನಾನು ಹುಟ್ಟಕ್ಕೆ ಮುಂಚೆ ನಡೀತಾ ಬರ್ತಾ ಇದೆ ಎಲ್ಲರೂ ಹಿರಿಯರಿದ್ದೀರಾ ನೀವು ನೋಡ್ಕೊಂಡು ಬಂದಿದ್ದೀರಾ ಎಷ್ಟೊಂದು ವರ್ಷಗಳ ಹಳೆಯ ಸಮಸ್ಯೆ ಇದು ಈಗಾದರೂ ಈ ವರ್ಷ ಹೆಂಗೋ ಮಾಡಿ ನಾವು ಒಂದು ಪರಿಹಾರ ತರಬೇಕು ರಾಜ್ಯ ಸರ್ಕಾರಗಳು ಕೂತ್ಕೊಂಡು ಎರಡೂ ರಾಜ್ಯಗಳು ಕೂತ್ಕೊಂಡು ಒಂದು ಚರ್ಚೆ ಮಾಡಿ ಒಂದು ಪರ್ಮನೆಂಟ್ ಇವತ್ತಿನಗಿರೋ ಸೈನ್ಸು ಟೆಕ್ನಾಲಜಿಗೆ ಒಂದು ಇದೇನು ಕಷ್ಟ ಅಲ್ಲ ಎಲ್ಲ ರೀತಿ ಮುಂದೆ ಬಂದಿದ್ದೀವಿ ಈ ಸಮಸ್ಯೆ ಹಳೇದು ಇದಕ್ಕೆ ನಾವು ಹೊಸ ರೀತಿ ಬಂದು ಒಂದು ಹೊಸ ರೀತಿ ಸಮಸ್ಯೆಗೆ ಈ ಒಂದು ಹೊಸ ಸೊಲ್ಯೂಷನ್ ತರಲೇಬೇಕು ನಾವು ನಮ್ಮ ಜನ ನಮ್ಮ ರೈತರು ನಮ್ಮ ಮಂಡ್ಯ ಭಾಗದ ಜನ ನಮ್ಮ ಹಳೆ ಮೈಸೂರು ಪ್ರಾಂತ್ಯ ಭಾಗದ ಜನ ನಮ್ಮ ಪರವಾಗಿ ನಾನು ಕೇಳ್ಕೊತೀನಿ ಆದಷ್ಟು ಜಲ್ದಿ ನಮ್ಮ ಸಮಸ್ಯೆಗೆ ನೀವೆಲ್ಲ ಪರಿಹರಿಸ್ಬೇಕು ಅಂತ ಕೇಳ್ಕೊತಾ ನನ್ನ ಮಾತನ್ನು ಮುಗಿಸ್ತೀನಿ ಇನ್ನು ಮುಂದಕ್ಕೂ ಎಷ್ಟೇ ದಿನ ಆಗಲಿ ಎಷ್ಟೇ ಕಷ್ಟ ಆಗಲಿ ನಾವು ನಿಮ್ಮ ಜೊತೆಲಿ ಇರ್ತೀವಿ ಈ ಹೋರಾಟದಲ್ಲಿ ನಾವು ಭಾಗವಹಿಸ್ತೀವಿ ಇವತ್ತು ಸಿದ್ಧರಾಗಿದ್ದೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ ಅಣ್ಣ ನಮಸ್ಕಾರ ರೈತರ ಹೋರಾಟಕ್ಕೆ ರೈತರ ಹೋರಾಟಕ್ಕೆ ಭಾರತ್ ಮಾತಾಕ್ಕೆ ಭಾರತ್ ಮಾತಾಕ್ಕೆ ಕಾವೇರಿ ಹಿತ ರಕ್ಷಣಾ ಸಮಿತಿಗಳಿಗೆ ಮಂಡ್ಯ ಜಿಲ್ಲಾ ಕಾವೇರಿ ಹಿತ ರಕ್ಷಣಾ ಸಮಿತಿಗೆ ಅದನ್ನೆಲ್ಲ ತಿಳ್ಕೊಂಡು ಒಂದು ಪರ್ಮನೆಂಟ್ ಚರ್ಚೆ ಮಾಡಿ ಕೂತು ಒಂದು ಏನೋ ಒಂದು ಪರ್ಮನೆಂಟ್ ಸೊಲ್ಯೂಷನ್ ತರಲೇಬೇಕಾಗುತ್ತೆ ಯಾಕಂದ್ರೆ ಬರ ಬಂದಾಗೆಲ್ಲ ಪ್ರತಿ ಸಾರಿ ಈ ತರ ನಾವು ಹೋರಾಡೋದು
ಎಲ್ಲರೂ ಎಚ್ಚರಾಗಿದ್ದಾರೆ, ಅವ್ರು ಎಲ್ಲರೂ ನೋಡ್ತಾ ಇದಾರೆ, ಅವ್ರು ಎಲ್ಲರೂ ಬರ್ತಾರೆ. ನೀವು ನೋಡ್ತಾ ಇರ್ತೀರ, ಇವತ್ತು ಒಂದೇ ದಿನದಲ್ಲಿ ಮುಗಿಯಂತದಲ್ಲ ಇದು.